ಅಣ್ಣ ನಿನ್ನೊಂದು ಹುಡುಗಿ ಪ್ರಪೋಸ್ ಮಾಡಿದ್ನಿ ಜಸ್ಟ್ ಮಿಸ್ ಆದಳು ಅಣ್ಣ ಒಟ್ಟ ಜಸ್ಟ್ ಅನ್ಕಂಡ ನಾನು ಟೈಮ್ ಬೇರೆ ಆತ ಗೌಡ ಮಗ ಬರಲಿಲ್ಲ ಬಾಂಧವನ್ ಮಗ ಅಲ್ಲಿ ಗೌಡ ಬಾಂಧಪ್ಪ ಗೌಡ ಏನು ಗೌಡ ಹಿಂಗ ಮನ್ಸಲ್ಲದಿದ್ಲ ಇವತ್ತ ಗೌಡ್ರಿ ಆನ್ ಗಿಚ್ಚ ಕಾಣತ್ತೀರಿ ನಡ್ರಿ ಗೌಡ್ ಚಾರ ಕುಡಿಸಿ ನಡ್ರಿ ಚಾನ ಇಶಾ ಒಂದ್ ರೂಪಾಯಿ ಇಲ್ಲ ಎಲ್ಲಿ ಚಾ ಕುಡಿಸ್ಲಿ ನಿಮಗ ಅಂತ ಊರು ಗೌಡ ನೀ ಏ ಹಾಫ್ಸ್ ಬಿಡಿ ಮಗಣ ಇದೇನು ಸಣ್ಣ ಹುಡುಗರ ಗತ್ಲೆ ಊರಾಗ ನಿಂಗೆ ಗೌಡ್ ಗೌಡ್ ಅತ್ತಾರ ಸ್ವಲ್ಪ ಗೌಡ್ ಗತೆ ಇರು ಟ್ರೆಂಡ್ ಅದ ಟ್ರೆಂಡ್ ಇದಂತ ಟ್ರೆಂಡ್ ರೀ ಗೌಡ್ರ ಏನಂತ ಸಣ್ಣ ಹುಡುಗರೆಲ್ಲ ಅದ ತಿಳಿಯಲ್ಲ ನೋಡ್ರಿ ಕಾಲೇಜ್ ಬಿಡೋ ಟೈಮ್ ಆಯ್ತು ಕುಂದ್ರಂ ಬರಲಿ ಇದ್ಯಾಣ ಇಲ್ಲ ತಿಳ್ರಲ್ಲ ಇದೆ ಇದೇನು ಕಮ್ಮಿ ತಿಳಿದಾನ ಗೌಡ್ಯಾ ಇವತ್ತಿನ ಕಾರ್ಯಕ್ರಮ ಇವತ್ತೇನು ಕಾರ್ಯಕ್ರಮ ಯಾರು ಓದ್ತಾರ ಯಾರು ಬರ್ತಾರ ನೋಡ್ಕೋತ ಕುಂದ್ರದ ಒಂದು ದೊಡ್ಡ ಕಾರ್ಯಕ್ರಮ ಗುಡಿಯ ಯಾರು ಆಕಿ ಚಂದುಳ್ ಸೇಲಿವಿ ಆಕಿಯ ನಾನು ಹಾಳಿಲ್ಲವಾರ ನೀನು ಮೋತಿ ನೋಡು ಆಕಿ ಮೋತಿ ನೋಡು ಒಂದ್ಕೊಂದು ಸಂಬಂಧ ಐತೆನ ಏ ಪ್ರೀತಿ ಅನ್ನೋದ ಮುಖ ನೋಡಿ ಹುಟ್ಟಲ್ಲ ಒಳ್ಳೆ ಹೃದಯ ನೋಡಿ ಹುಡ್ತದ ಆಟ ಹಚ್ಚ ಕಡೆ ಇರಂಗ್ಲು ಈಚೆ ಕಡೆ ಇರ್ತೈತಿ ಅರಾವನು ಈಚಕ್ಕೆ ಯಾವಾಗ ತೊಗೋದ ಮನ ಅದರ್ಲ ಅವಾಗ ಬಂದ್ರೆ ಏ ಅದೆಲ್ಲ ಹೋಲಿ ದೋಸ್ತ ಆಕಿನ ಗೆಳತಿ ನಂಗೆ ಸಟ್ ಮಾಡ್ಕೊಡು ಏ ಮೊದಲು ನಂದರ ಸಟ್ ಮಾಡ್ಕೊತೀನಿ ಗಪ್ಪು ನಾನು ತಿಂದಿನ ನೋಡು ನಿಂದು ಆಕಿನ ಲವ್ ಮಾಡ್ತಿ ಆಕಿನ ಲವ್ ಮಾಡೋ ಆಟ ಸರಳ ಅಲ್ಲ ಯಾಕೆ ಅಕ್ಕಿ ಸಿದ್ದು ಸಾವುಕಾರ ಅಕ್ಕನ ಮಗಳದಾಳು ಬರ ನೋಡಿದ್ರನ್ನ ಕಣಕ್ಕಿತ್ತಾರ ಇನ್ನು ನೀ ಲವ್ ಅಂದ್ರೆ ಸಣ್ಣ ಕಡ್ದು ಬುಟ್ಟಿನ ತುಂಬ್ತಾರೆ ನೀನು ಗೌಡ ಮಗಣ ಬರೀ 7 ದಿನ ಟೈಮಿಂಗ್ ಅಕ್ಕಿನ ಕಡೆನ ಐ ಲವ್ ಯು ಹೇಳಿಸಿ ನನ್ನ ಜೋಡಿ ತಿರ್ಗಾಡಂಗೆ ಮಾಡಲಿಲ್ಲ ಅಂದ್ರೆ ಅವಾಗ ನೋಡು ಅಂದಂಗಾಲು ಮಾಡಿ ತೋರಿಸ್ಬೇಕದ ನೋಡಾಯ್ತು ಗಪ್ಪನಿ ಹುಡ್ಗಿ ಏನ ಒಂದ್ ವಾರ ನಿನ್ ಬೆನ್ ಹತ್ತೀನಿ ಕಾಣ್ತಲ್ಲ ನನ್ ಕಣ್ಣ ಮುಂದದಾವ್ ಹಿಂದಿಲ್ಲ ನೀ ಹಿಂದ್ ಹೊಡಿದ್ರೆ ನನಗೆ ಏನ್ ಗೊತ್ತಾಗ್ಬೇಕ ಹಿಂದ ಮುಂದ ಅಷ್ಟ ಅಲ್ಲ ಜೀವನ ಪೂರ್ತಿ ನಿನ್ ಜೊತೆ ತಿರ್ಗಾಡ್ತೇನೆ ನನಗೆ ಏನ್ ತಿಳಿಯವ ಚಂದಂಗ ಹೇಳ ಅಷ್ಟು ಗೊತ್ತಾಗತ್ತು ಇಲ್ಲ ಏ ಅಪ್ಪಿ ಬರಲಿ ಈ ಹುಡುಗರ್ ಬಾಯ್ಲಿ ನನ್ನ ಮನಸ್ಸಿನ ಮಾತು ಹೇಳ್ತೇನೆ ಕೇಳ ಏ ಸಾಲಂಗ್ ನಿಂದ್ರು ನನಗೇನು ತಿಳಿಯವತ್ ನೀ ಹೇಳತ್ತಿದ್ದ ಏ ಯಾಕೆ ಅವಸರ ಮಾಡ್ತಿ ಇವ್ರ ಹೆಸರು ಏನಂತ ಹೇಳಿ ಒಬ್ಬೊಬ್ರದ್ದು ಕೇಳ ನಿಂಗೇನು ಹುಚ್ಚದು ಹಿಡ್ದೈತಿ ಏ ಮೊದಲ ಅವ್ರ ಹೆಸರ ಕೇಳ ಅಂತ ನಿನಗ ಗೊತ್ತಾಗ್ತೈತಿ ಹೇಳ್ರಿಪ್ಪ ನಿಮ್ಮ ಹೆಸರೇನ ಲಕ್ಷ್ಮಣ್ ಓಂಕಾರ್ ವಾಸಂತ್ ಇವ್ರ ಹೆಸರು ಕೇಳಿ ಇವ್ರ ಹೆಸರ್ದಾಗ ಏನೈತಿ ಬದ್ನಿಕಾಯಿ ಏ ಇದ್ರಾಗ ಇರೋದು ಇಷ್ಟ ಏ ಇದು ಹುಡುಗರ ಹೆಸರು ಮೊದಲನೇ ಅಕ್ಷರ ತೆಗೆದು ಹೋದ ನಿನಗ ಗೊತ್ತಾಗ್ತೈತಿ ಹಿರಣ್ಣ ಐ ಲಕ್ಷ್ಮಣ ಎಲ್ ಓಂಕಾರ ಓ ವಸಂತ ವಿ ಈಶ್ವರ ಇ ಉಮೇಶ್ ಯು ಐ ಲವ್ ಯು ಹಾ ಐ ಲವ್ ಯು ಟು ಚಿನ್ನ Thank you.
ಹ್ಯಾಪಿ ಬರ್ಡೇ. ಏನತ್ತಮ್ಮ ಭಾರಿ ಬಂಗಾರ ತಂದಿದ್ದ ನನ್ನ ಮಗಳು ಏನು ಚೆನ್ನ ಕಾಣತಿದ್ದಿ ಅಕ್ಕ? ಏನ್ ಮಾಡಿದ್ರು ಅಕ್ಕಿಗೆ ಮಾಡ್ಬೇಕಲ್ವಾ, ನನಗ್ ಮತ್ತೆ ಯಾರದಾರ? ಎಲ್ಲ ಅಕ್ಕಿದ ಐತಿ. ಸ್ವಲ್ಪ ತಡಿ, ನಮ್ಮಿಬ್ಬರದು ಮದುವೆ ಆಗ್ಲಿ, ನಿನ್ನ ಮಗಳನ್ನ ಬಂಗಾರದಾಗೆ ಮುಸ್ತನ. ಇನ್ನೂ ಎಷ್ಟು ದೂರ, ಎಲ್ಲಿ ಕರ್ಕೊಂಡು ಹೊಂಟಿದಿ? ಏ ಹಿಂಗ ಕಾಲ್ ತುಳಿಲಾತೀವ? ಏ ಹಾಪ್ ಸುಳಿ ಮಗನ ಗೌಡೆ, ಇಬ್ಬರು ಲವರ್ಸ್ ಬಂದಾರೋ ಏನ್ರ ಮಾತಾಡ್ತಿರ್ತಾರ, ಸ್ವಲ್ಪ ಪ್ರವೇಶ ಬೇಕು ನಿಮ್ಗೆ ಗೊತ್ತಾಗಂಗಲ್ಲ, ಹೋಗ ಕಡ್ರಿ. ಹಾ ಹಾ, ನೀ ಹೇಳೋದು ಕರೆಕ್ಟ್ ಐತಿ, ಇಬ್ಬರಿಗೆ ಪ್ರವೇಶ ಬೇಕಲ್ಲ. ಏ ಏನ್ ಹೇಳೋದ ತಿಳಿದಾತಲ್ಲ, ನಡೆಯಲ್ಲಿ. ನಿನ್ನ ಹೆಸರೇನ? ನನ್ನ ಹೆಸರು ಲೀಲಾ. ಲೀಲಾ, ಹೆಸರು ಚಂದದ ಮತ್ ನೀನು ಚಂದದಿಯಾ? ಹೌದು. ನಿನ್ನ ಹೆಸರೇನ? ನನ್ನ ಹೆಸರ ಆಯ್. ನಿನ್ನ ಹೆಸರು ಹೇಳ. ನಿನ್ನ ಹೆಸರ? ನನ್ನ ಹೆಸರ? ನಿನ್ನ ಹೆಸರು ಲೀಲಾ ಆದ್ರೆ ನನ್ನ ಹೆಸರು ಕೃಷ್ಣ ಅಲ್ಲ. ನೀನು ಚಂದಿಲ್ಲ, ನಿನ್ನ ಹೆಸರು ಚಂದಿಲ್ಲ. ಏಯ್ ಕರೆ ಹೇಳ, ನಾ ಚಂದಿಲ್ಲ ಸುಮ್ಮನೆ ಚಂದದ ನೀರ ಅಂತದಲ್ಲಿ ಚಲೋದಿ ಆಗಳ ಸುಮ್ ಕಾಮಿಡಿ ಮಾಡಿನ ಹೇಳ. ಮತ್ತೇನಿಲ್ಲ, ಒದ್ ಗುಡಿ ಹೋಗಿದ್ನಿ, ಪೂಜೆ ಮುಗಿಸ್ಕೊಂಡಿಗ್ ಬನ್ನಿ. ಹೌದಾ? ಚಲೋ ಆತ್ ಬಿಡ, ಮುಂಜಾನೆ ಮುಂಜಾನೆ ನಿನಗೂ ದೇವ್ರ ದರ್ಶನ ಆತು, ನಾನು ಗುಡಿಗೆ ಹೋಗ್ಲಾರ್ದ ನನಗೂ ದೇವಿ ದರ್ಶನ ಆತು. ಹೌದ್ ಹೌದು, ನೀನಾರು ಮರ್ತೀನಿ ನೋಡು, ನೆನಪು ಮಾಡ್ಕೊ. ಏನಿಲ್ಲ. ಆಯ್ತಾಯ್ತು, ನಿನ್ ಕೆಲ್ಸ ನೀನ್ ನೋಡ್ಕೊ, ನಾ ಹೋಗ್ತೀನಿ. ಏ ಅಪ್ಪಿ, ಮನಿ ಸಾಕಾಸ್ ಹೋಗ. ನಾ ಹೆಂಗ್ ಬೇಕಾರ ಹೋಗ್ತೀನಿ, ನೀನ್ ಯಾಕೆ ಬೇಕಾ? ಏ ಗೆಳತಿ, ಹುಟ್ಟು ಹಬ್ಬದ ಶುಭಾಶಯಗಳು. ಒಂದ್ ನಿಮಿಷ ಕಣ್ ಮತ್ತ ಕಣ್ಬಿಡು. ವಿಶ್ ಯು ಹ್ಯಾಪಿ ಬರ್ಡೇ ಚೆನ್ನ. ಥ್ಯಾಂಕ್ ಯು. ನಮ್ಮ ಮನ್ಯಾಗ 1,000 ರೂಪಾಯಿ ಖರ್ಚು ಮಾಡಿ ಐಸ್ ಕೇಕ್ ತಂದಿದ್ರು, ಆದ್ರೆ ನೀ ತಂದಿದ ಗುಲಾಬ್ ಜಾಮೂನ್ ಅಷ್ಟು ರುಚಿ ಅದಿರ್ಲಿಲ್ಲೋ. ನೀ ತಂದಿದ ಗುಲಾಬ್ ಜಾಮೂನ್ದಾಗ ನಿನ್ ಪ್ರೀತಿ ಪಾಕ ತುಂಬಿಕೊಂಡೈತಿ, ನನ್ಗೆ ಭಾಳ ಇಷ್ಟ ಆಯ್ತು ಈ ಸ್ವೀಟ್. ಒಂದ್ ಸೆಕೆಂಡ ನೋಡು, ನಿನ್ ಸಲ ಏನ್ ತಂದಿನಿ. ವಾವ್, ಕೊಡಿಲಿ. ಥ್ಯಾಂಕ್ಸೋ. ನನ್ಗೆ ಒಂದೇ ಒಂದು ಆಸೆ ಐತಿ, ಈ ಟಿಕ್ಕಿ ಮಾಲಕ ಯಾವಾಗೂ ನೀನೇ ಇರ್ಬೇಕಂತ. ಅಡ್ಜಸ್ಟ್ ಮಾಡ್ಕೊರ ಮತ್ತೆ, ನಿನಗೆ ದೊಡ್ಡ ದೊಡ್ಡ ಗಿಫ್ಟ್ ಕೊಡುವಷ್ಟ ನಾ ದೊಡ್ಡ ಸಿನಿಮಾ ಅಲ್ಲ. ಹೇ ಯಾಕೆ ಹಂಗಂತೀಯೋ, ನಾ ಬೇರೆ ಹುಡುಗಿಯರ್ಗತ್ಲೆ ದೊಡ್ಡ ದೊಡ್ಡ ಗಿಫ್ಟ್ ಎಲ್ಲ ಆಸೆ ಪಡಂಗಿಲ್ಲೋ. ನೀ ಹುಡುಗರದಿರ್ಲೆ ಈ ಸಣ್ಣ ಸಣ್ಣ ಗಿಫ್ಟ್ ಒಳಗೆ ಬೆಟ್ಟಿದಷ್ಟು ಫ್ರಿಜ್ ತುಂಬ್ಕೊಂಡು ತಂದಿರ್ತೀರಿ, ಅಷ್ಟು ಸಾಕು ನಂಗೆ. ನಂಗೆ ದೊಡ್ಡ ದೊಡ್ಡ ಗಿಫ್ಟ್ ಎಲ್ಲ ಬೇಕಾಗಿಲ್ಲೋ, ಒಂದು ಒಳ್ಳೆ ಮನಸ್ಸಿದ್ರೆ ಸಾಕು. ಅಂಥ ಒಳ್ಳೆ ಮನಸ್ಸು ನಿನ್ನ ಕಡೆ ಐತಿಲ್ಲ, ನಂಗೆ ಅಷ್ಟು ಸಾಕು, ನಂಗೆ ಅಷ್ಟು ಸಾಕು. ಯಾಕ ತಂಗಿ ಲೇಟ್ ಮಾಡಿದ ಇವತ್ತ? ಅವ ಸ್ವಲ್ಪ ಎಕ್ಸ್ಟ್ರಾ ಕ್ಲಾಸ್ ಇತ್ತು, ಅದಕ್ಕೆ ಲೇಟ್ ಆಯ್ತು.
ಎಕ್ಸ್ಟ್ರಾ ಕ್ಲಾಸ್ ಆಯ್ತು, ಸುಡುಗಡಾಯ್ತು, ಬರೇ ಇದಾಯ್ತು. ಕಲ್ತೇನು ಪ್ರಧಾನಮಂತ್ರಿ ಆಕದಳು ನಿನ್ ಮಗಳು. ಮದ್ವೆಯಾಗ ಕಸ ಮುಸ್ರೇ ಮಾಡ್ಬೇಕಲ್ಲ. ಏ ಯಾಕೋತಮ್ಮ ಸಿಟಿಗೆ ಬರ್ತಿ? ಅಕೇಲಿ ಹೋಗಿದಳು, ಮುಂದಿನ ವರ್ಷ ಮದ್ವೆ ಮಾಡ್ಕೊಡ್ತಾನೆ ತಗೋ. ಯಾಕ ಎಷ್ಟು ಕಲಿಸ್ಬೇಕಂತ ಮಾಡಿ ಇನ್ನ ನಿನ್ ಮಗಳಿಗ? ಏ ತಮ್ಮ ಹಂಗೆ ಕತಿಯೋ, ನನ್ನ ಮಗಳು ಇನ್ನು ಸಾಣದೈತಿ. ಸಾಣದ ಸಾಣದ ಅಂತ ಹೇಳ್ಕೊಡು, ತಲೆನ ಕುಡ್ಸ್ಕೊಡ್ರು. ಏನ್ ಮಾಡ್ತಿ ಮಾಡು, ಎಲ್ಲ ನಿನ್ ಬಿಟ್ಕೊಟ್ಟದ್ದು. ಅವ ನಿನಗೆ ಎಷ್ಟು ಸಲ ಹೇಳಿ ಮಾಮ ಅಂದ್ರೆ ನಂಗೆ ಇಷ್ಟ ಇಲ್ಲ ಅಂತ ನೀ ಯಾಕೆ ಅರ್ಥ ಮಾಡ್ಕೋವಲ್ಲಿ? ಈಗ ಗಪ್ಕೊಂಡ್ರೆ ಕೇಳಿಸ್ಕೊಂಡು ಗಿಳಿಸ್ಕೊಂಡು ನಿನ್ನ ಅಪ್ಪ ಬಿಟ್ಟು ಹೋದ ಬಳಕ ನನ್ನ ತಮ್ಮ ನನಗೆ ಆಸರೆ ಆಗ್ಯಾನು. ಹೌದು ಹೌದು, ಇರಾವಲ್ಲ ಪುಕ್ಕಟ್ ಹಸ್ತಂದ್ರೆ ಯಾರು ಬಿಡ್ತಾರೇನ? ಏ ಗಪ್ಪ ಒಳಗೆ ಹೋಗ್. ಟೈಮ್ ಹನ್ನೊಂದ ಆಯ್ತಲ್ಲ, ವಾಸ್ ಹನ್ನೊಂದು ತಂದಿದ್ದಲ್ಲ, ಬೇಕಾರ ಮತ್ತ ಏ ಬೇಡಪ್ಪ. ಏ ಮುಡಿ ಬಂದ್ಳಪ್ಪ, ಮೊದಲನೇ ಬೈತಿ ಪ್ರವೇಶಬೇಕು ಪ್ರವೇಶಬೇಕತ್ತ, ಹೋತಿ ನೀವು ಮಾತಾಡ್ತೀರ. ಸಿನಿ ಒಂದ್ ವೇಳೆ ನಿಮ್ಮ ಮನ್ಯಾಗ ನಮ್ಮಿಬ್ರು ಪ್ರೀತಿ ಒಪ್ಪಲಿಲ್ಲ ಅಂದ್ರ ಅವಾಗ ಏನ್ ಮಾಡ್ತಿ? ನಮ್ಮ ಮನ್ಯಾಗ ನಮ್ಮಿಬ್ರು ಪ್ರೀತಿ ಒಪ್ಕೊಲಿಕ್ಕಂದ್ರ ನಾನೇ ನೋಡ್ಕೊಂಡು ಹೋಗ್ತೀನಿ. ಏನ್ ಬೇಕ್ರಿ ಕೊಡ್ದೆ ನನ್ನ ಹೂ ಆ ತಾಯಿ, ಸಾಧಾರಣ ಜರುಗಿ ಒಂದು ಹುಡುಗಿ ನಿನ್ನ ಪ್ರೀತಿ ಸಂಬಂಧ ಇಡೀ ಪ್ರಪಂಚ ಎದುರು ಹಾಕೋತಿ ಅಂದ್ರ ಹುಡುಗ ಈ ಪ್ರೀತಿ ಏನ ಜಾದು ಅದ ನೋಡ. ಏ ಭೊಸಡಿಕೆ, ಪ್ರೀತಿ ಒಳಗ ಜಾದು ಅದ ತೋರಿಸ್ತೀನಿ ನಿಮ್ ಜಾದು. ಏನಾಯ್ತ ನನ್ ಕೇಳ್ತಿ? ನಿನ್ನ ಮಗಳು ಕೇಳಿ ಹೇಳ್ತಾಳ ಯಾಕ ನಿನ್ನ ಮಗಳು ಲವ್ ಮಾಡಕತ್ತಂತ ಲವ್ ಅಂದ್ರೆ ನಂಗ್ ಬಾಳ ಇಷ್ಟ, ನಮ್ಮಿಬ್ಬರನ್ನ ದೂರ ಮಾಡ್ಬೇಡವ್ವ ಪ್ಲೀಸ್. ಯಾಕ ನೀ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಎರಡು ದಿನ ನಮ್ಮಿಬ್ಬರು ಲಗ್ನ ಆಗ್ಬೇಕು. ನೀ ಮನೆ ಅಂದ ಕೆಲಸ ನೋಡ್ಕೋ, ನಾ ಹೊರಗಿನ ಕೆಲಸ ನೋಡ್ಕೋತೀನಿ. ಹಂಗೆ ಗೌತಮ್ಮ ಇಟ್ಟು ಗಡಬಡಿ ಮಾಡ್ರಿ, ಹಂಗ ಸ್ವಲ್ಪ ಸಮಾಧಾನ ಇಡ್ಕೋ. ಅಕ್ಕ ನಾಳೆ ಒಂದೇ ದಿನ ನಿನ್ ಟೈಮ್ ಕೊಡ್ತ, ನಾಡಿದ್ ನಮ್ಮಿಬ್ರದ್ದು ಮದ್ವೆ ಆಗ್ಬೇಕು, ಇಲ್ಲಾಂದ್ರ ಏನೋ ಮಗನ ಲವ್ ಮಾಡಕ್ ನಮ್ಮ ಮನೆ ಹುಡುಗಿನೇ ಬೇಕಾದ್ಲು, ಮತ್ತಾರು ಸಿಗ್ಲಿಲ್ಲ. ನಿನ್ ಜಾತಿ ಯಾವ್ದು ನಿನ್ ಕುಲ ಯಾವ್ದು ನೋಡ್ಕೊಂಡೇನು ಬೊಸಡಿಕೆ? ಬಾಳ ಹರಡ್ಬೇಡ ಮಗನ, ಎಲ್ಲಾ ಗೊತ್ತಿದ್ರು ಸುಮ್ಕುತ್ತೀನಿ ಅಂತೇಳಿ ಮೆರಕ್ ಹೋಗ್ಬೇಡ. ಕಡದ ಹಡಗಿ ತುಂಬಿ ಹೊಳೆನೇ ದಾಟಿಸ್ತೀನಿ. ನಾ ಉಂಡ ಬಿಟ್ರು ಎಂಜಲ್ ತಾಟ್ನಾಗ ಅನ್ನ ತಿನ್ನೋ ಸುಳಿ ಮಕ್ಕಳು ನೀವು. ನಮ್ಮನೆ ಹುಡುಗಿ ಬೇಕು ನಿನಗ, ಬಾಳ ನಿಗರಾಕ್ ಹೋಗ್ಬೇಡ. ಇಷ್ಟ್ರ ಮೇಲೆ ಬಿಟ್ಟು ಚಲೋ, ಇಲ್ಲ ನಿಮ್ಮ ಮನೆ ಬೆಂಕಿ ಸುಟ್ಟೆ ಬಿಡ್ತೀನಿ ಸೋಳಿ ಮಕ್ಕಳೇ. ಏ ಏನ ಎರಡು ದಿನ ಆತ ಒಂದು ಫೋನ್ ಇಲ್ಲ ಒಂದು ಮೆಸೇಜ್ ಇಲ್ಲ, ನಿನ್ನ ಸಲುವಾಗಿ ನಾ ಎಷ್ಟು ಆದಿಕ್ಕಾದಿನ ಗೊತ್ತೈತೆ? ನನಗೆ ಒಟ್ಟ ಜಾಬ್ ಅಂಶಿಲ್ಲ ಎರಡು ದಿನ. ನಿಂಗೆ ಘಟ್ಟ ಅಲ್ಲೋ, ನನಗೆ ಒಟ್ಟ ಜಾಬ್ ಅಂಶಿಲ್ಲ. ನೀ ಇಲ್ಲ ಎರಡು ದಿವಸ ಹೆಂಗೆ ಕೇಳಿದೀನಿ ನನಗೆ ಗೊತ್ತೈತು. ಏನು ಮಾಡ್ತಿ ಮನ್ಯಾಗ ಬೇರೆ ಫೋನ್ ತರಿಸ್ಕೊಂಡಾರ, ನೀವು ಬರ್ಬೇಕಾದ್ರೆ ನಾ ಭಾಳ ತ್ರಾಸು ಬಂದಿನೋ, ಎಲ್ಲರೂ ಕಣ್ ತಪ್ಪಿಸಿ ಬಂದೀನಿ. ನೀನು ಲೇಟ್ ಮಾಡೋದು ಬೇಡ, ಬಾ ಎಲ್ಲರೂ ಓಡೋಗು. ಓಡೋಗೋದು ದಾಡು ವಿಷಯ ಅಲ್ಲ, ಆದ್ರೆ ಒಂದು ಸ್ವಲ್ಪ ವಿಚಾರ ಮಾಡಿದಾನ ನಿನ್ನ ಹಡಗ ನಿನ್ನ ಸಾಕಿ ಸಲ್ವಿ ಇಷ್ಟು ದೊಡ್ಡಕ್ಕೆ ಮಾಡೋ ನಿಮ್ಮ ಅವನ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿದಾನ? ಆ ಜೀವ ಎಷ್ಟು ತ್ರಾಸು ಮಾಡ್ಕೊಳಕಿಲ್ಲ, ನನಗೆ ಎಷ್ಟು ಶಾಪ ಹಾಕ್ಲಾಕಿಲ್ಲ, ಒಂದು ಸ್ವಲ್ಪ ವಿಚಾರ ಮಾಡಿದಾನ? ಹೌದಲ್ಲ ನಾ ವಿಚಾರ ಮಾಡಿದ್ದಿಲ್ಲ. ಆಯ್ತು ನಾ ಈಗ ಹೋಗ್ತೀನಿ, ಆದ್ರೆ ನಾನು ನಿನ್ನ ಯಾವತ್ತೂ ನೋಡಕ್ ಬರಂಗಿಲ್ಲ, ನಿನ್ನ ನೋಡಕ್ ಬರ್ಬೇಕು. ಏ ಯಾಕೆ ಹಿಂಗಂತೆ, ನಾನು ನೋಡಕ್ ಬರಂಗಿಲ್ಲ ನೀ? ಹ್ಞೂ ಮತ್ತ ನಾ ಸದ್ ಮನ್ಕೊಂಡಿರ್ತೀನಿ, ನಾ ಹೆಂಗ್ ಬರ್ಬೇಕಾಗತ್ ನಿನ್ ಕಡೆ, ನಿನ್ನ ನನ್ನ ಕಡೆ ಬರ್ಬೇಕಾದಿತ್ತು. ನೀ ನಮ್ಮ ಅವನ ಬಗ್ಗೆ ಹೊಟ್ಟೆ ವಿಚಾರ ಮಾಡತ್ತಿ, ನನ್ನ ಬಗ್ಗೆ ನನ್ನ ಪ್ರೀತಿ ಬಗ್ಗೆ ಜರಾರು ವಿಚಾರ ಮಾಡಿದ್ದೀನಿ. ಏ ಬಂಗಾರ ಯಾಕೆ ಹಿಂಗಂತೆ, ನೀವು ಹೋಗ್ಬೇಕು ನಾ ಇರ್ತಾನೆ ತಿಳ್ಕೊಂಡಿದ್ದೇನೆ, ನಾನು ಸತ್ತ ಹೋಗ್ತಾನೆ, ನಿನ್ನ ಯಾವತ್ತು ಹಂಗಲ್ಲ ಹೋಗ್ಬೇಡ.
ನಡಿಲಕ್ಕೂ ಹೋಗೋನು. ನಡಿ, ನೀನ್ ಬಿಟ್ಟಿರೋ ಶಕ್ತಿ ನನಗೂ ಇಲ್ಲ. ನಡಿ, ಇದ್ರು ನಿನ್ ಜೊತೆ, ಫಾದ್ರು ನಿನ್ ಜೊತೆ. ನಡಿ, ಇಲ್ಲ ನೋಡ್ ತಗೊಂಬನ. ನಡಿ ಮಾಲಕ್ರ ಬಂದ ನೋಡ್ರಿ. ಏ ಹೊಸಡಿ ಮಗನ, ಎಲ್ಲರೂ ನಿಮ್ ದೋಸ್ತ? ನಾನು ಗೊತ್ತಿಲ್ಲ ಅಂತೇಳಿ. ನಿನಗ್ ಗೊತ್ತಿರ್ಲಾರ್ದ ಇರ್ತದೇನೋ ಹೊಸದಿಕ್ಕೆ. ಏ ಬಂಗಾರ, ಇವತ್ತು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೈತಿ. ಯಾಕಂದ್ರೆ ನಾ ಇಬ್ಬರು ಒಂದಾದ್ಯವು. ನೀನು ಅನ್ನಕ್ಕಾದಿ, ನಾನು ನಿನ್ನವಾದ್ನಿ. ಯಾವ ಜನ್ಮದಾಗ ಏನು ಪುಣ್ಯ ಮಾಡಿ ನಂಗೆ ಗೊತ್ತಿಲ್ಲ. ಈ ಜನ್ಮದಾಗ ನೀನು ನಂಗೆ ಸಿಕ್ಕಿದಿ. ಆದರೆ ಒಂದೊಂದ್ಸಲ ಅನಿಸತಿ ನಾ ಏನು ಪಾಪ ಮಾಡೀನಿ ಗೊತ್ತಿಲ್ಲ. ನಿನ್ನ ಜೊತೆ ಜೀವನ ಪೂರ್ತಿ ಜಗತ್ತು ಮುಂದೆ ಬದುಕಬೇಕಂದ್ರೆ ಆ ದೃಷ್ಟಿ ಇಲ್ಲ ಅನ್ಸತ್ತೆ ನನಗೆ. ಏ ಯಾಕಂಗಂತೀಯೋ, ನಮ್ಮಿಬ್ಬರು ಪ್ರೀತಿ ಈ ಜಗತ್ತು ಒಪ್ಲಿಕ್ಕಂದ್ರೆ ನಾತ್ ಈ ಪ್ರಕೃತಿ ಒಪ್ಕೊಂಡು ನಮ್ಗೆ ಆಶೀರ್ವಾದ ಮಾಡೈತೆ ನೋಡು. ನಮ್ಗಳು ಸಾಕು, ನಮ್ಗಳು ಸಾಕು ನೋಡು. ನನಗೆ ದಕ್ಕಬೇಕಂತ ಆಸೆ ಇತ್ತು, ನಾನು ನಿಮ್ಗೆ ದಕ್ಕೀನಿ. ನಿನ್ನ ಹೆಂಡತಿನ ಆಗೀನಿ. ನಿನ್ನ ಜೀವನಕ್ಕೆ ಈಗ ಸಾಕು, ನಿನ್ನ ಜೀವನಕ್ಕೆ ಈಗ ಸಾಕು. ಬಸು, ನಾವು ಇಬ್ಬರು ಸೇರಿ ಜೀವನ ಮಾಡೋಕೆ ಆ ಅದೃಷ್ಟದ ಅನಿಸ್ತೈತೆ. ಅಂಥ ಅದೃಷ್ಟವಂತರ ಸಾಲಿಗೆ ನಾವು ಇಬ್ಬರು ಸೇರಿದ ಅನಿಸ್ತೈತಿ. ಬಸು, ಇಷ್ಟ ನಮ್ಮ ಜೀವನ.
ಹೇ ಹೇ ಕಿರಣ್ಯ, ಹೇ ಶಿವ್ಯ ಬಾರು, ಇಲ್ಲಿ ಯಾರು ಸತ್ತಾರ ಬಾರು ಶಿವ್ಯ. ನಿಮಗೆ ನಿಮ್ಮ ಆಸ್ತಿ ಅಂತಸ್ತು ದೊಡ್ಡದಾದ್ರೆ ನಮಗೆ ಪ್ರೀತಿನೂ ದೊಡ್ಡದೈತಿ. ನೀವು ನಮ್ಮ ಜಾತಿಲಿ ಅಳಿಬೋದು, ಆದ್ರೆ ನಮಗೆ ಎಲ್ಲದಕ್ಕಿಂತ ಹೆಚ್ಚು ಪ್ರೀತಿನೂ ದೊಡ್ಡದೈತಿ. ನಿಮ್ಮ ದೊಡ್ಡಸ್ತನ ಸಲುವಾಗಿ ನೀವು ಸಾರ್ಥಿಗಳಾದ್ರೆ ನಮ್ಮ ಪ್ರೀತಿ ಸಲುವಾಗಿ ನಾವು ಸಾರ್ಥಿಗಳಾಗಬೇಕಲ್ಲ. ಮನಸ್ಸಿಲ್ಲನ್ ಕೂಡ ಮದುವೆಯಾಗಿ ಬರೀ ಮೈ ಹಬ್ಸಿ ಸಂಸಾರ ಮಾಡೋಕ್ಕಿಂತಲೂ ನೀನು ಕೂಡ ಮಣ್ಣಾಗೋದ್ರೆ ನಂಗೆ ಭಾಳ ಇಷ್ಟ. ಈ ಹಾಳ ಪ್ರಪಂಚ ಜಾತಿ ಜಾತಿ ಅಂತ ನಾವು ಬದುಕಕ್ ಬಿಡ್ಲಿಲ್ಲ. ಬಸು ಮುಂದಿನ ಜನ್ಮ ತಂದಿದ್ರ ನೀ ನಮ್ಮ ಮಾವನ ಮಗನಾಗ ಹುಟ್ಟಬೇಕು, ನಾನು ನಿಮ್ಮ ಅತ್ತಿ ಮಗನಾಗ ಹುಟ್ಟಿನೋ. ನಾವು ಹಿಂಗ ಮಾಡ್ಕೊಳ್ಳೋ ತಪ್ಪತ್ತೇಳಿ ನಮಗೂ ಗೊತ್ತೈತಿ. ಆದ್ರೆ ಏನ್ ಮಾಡಿದ್ರಿ, ಈ ಜಗತ್ತಿನ ಮುಂದೆ ನಮ್ಮ ಪ್ರೀತಿ ಸತ್ತು ಹೋಗಿತ್ತು ಅನ್ನೋ ಹಂಚಿಕೆಗೆ ನಾವಿಬ್ರು ಸಾಯತ್ತಿದೀವಿ. ಆತ್ಮಹತ್ಯೆ ಮಾಡ್ಕೋಬಾರ್ದು, ಸಾಯಬಾರ್ದು, ತಪ್ಪತ್ತೇಳಿ ನಮಗೂ ಗೊತ್ತೈತಿ. ಆದ್ರೆ ಏನ್ ಮಾಡುದು, ನೀವೆಲ್ಲ ನಮಗೆ ಬದುಕಾಕ್ ಬಿಡ್ತೀರಿ. ಸದ್ದು ಸರಗದಾಗ್ರೆ ನಾವಿಬ್ರು ಕೂಡ್ ಬಾಳಕ್ ಬಿಡ್ರಿ. ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಕಿರುಚಿತ್ರದ ಮೂಲಕ ಎಲ್ಲರಿಗೂ ತಿಳಿಸುವುದೇನೆಂದ್ರೆ, ನಿಮ್ಮ ಹಣ ಆಸ್ತಿ ಅಂತಸ್ತು ಜಾತಿ ಸಲುವಾಗಿ ನಿಮ್ಮ ಮಕ್ಕಳ ಜೀವನನ ನಿಮ್ಮ ಕೈಯಾರ ನೀವೇ ಹಾಳು ಮಾಡಕ್ಕೆ ಹೋಗ್ಬಾಡ್ರಿ. ಯಾಕಂದ್ರೆ ನೀವ ತಿಳಿದವರ ದೊಡ್ಡವರ ತಪ್ಪು ಮಾಡಿದ್ರೆ ನಾವು ಸಣ್ಣವ್ರು ಎಲ್ಲಿ ಹೋಗ್ಬೇಕು, ಯಾರ ಮುಂದೆ ಹೇಳ್ಬೇಕು? ಈ ಹಾಳಾದ ಪ್ರೀತಿ ಅನ್ನೋದು ಹಿಂಗೈತಿ, ಒಂದ್ಸಲ ಯಾರ ಮೇಲೆ ಅಪ್ಪಿ ತಪ್ಪಿ ಹುಟ್ಕೊಂಡ್ರೆ ನಮ್ಮ ಜೀವ ಕೊಡ್ಲಾಕೆ ಸಿದ್ಧಾಗಿರ್ತಾರೆ. ಎಲ್ಲ ತಂದೆ ತಾಯಿಗೆ ನಾ ಕೈ ಮುಗಿದು ಕೇಳೋದು, ಒಂದು ಪ್ರೀತಿ ಮಾಡೋರನ್ನ ಯಾವತ್ತೂ ದೂರ ಮಾಡೋಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ನಮಸ್ಕಾರ.